ಮೇಡಮ್ ಇವತ್ತು ಏನು ರೆಸಿಪಿ ಮಾಡ್ತಾ ಇದ್ದೀರಾ? ಇವತ್ತು ನಾನು ಬದನೆಕಾಯಿ ಮಸಾಲ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಬದನೆಕಾಯಿ ಮಸಾಲ. ಬದನೆಕಾಯಿ ಮಸಾಲ. ಓಕೆ, ತೋರಿಸಿ. ಫಸ್ಟ್ ಬದನೆಕಾಯಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡಿ ಇಟ್ಕೊಂಡು ಬಿಳಿ ಬದನೆಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಓಕೆ, ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಏನಂದ್ರೆ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಏನೇನು ಅಂತಂದ್ರೆ ಅರ್ಧ ಬೌಲು ಕಡಲೆಕಾಯಿ ಬೀಜ, ಹುರಿದಿಟ್ಟಿರೋದೇ ಕಡಲೆಕಾಯಿ ಬೀಜ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕ್ತಾ ಇದ್ದೀನಿ. ಒಂದು ಶುಂಠಿ ಪೀಸ್ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು 4ರಿಂದ 5 ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತಾ ಇದ್ದೀನಿ. ಎಷ್ಟು 2 ಸ್ಪೂನ್ ಹಾಕ್ತಾ ಇದ್ದೀರಾ? ಇಲ್ಲ, ಒಂದು 3 ಹಾಕ್ತೀನಿ. ಯಾಕಂದ್ರೆ ನಿಮ್ಗೆ ತುಂಬ ಉಪ್ಪು ಖಾರ ಜಾಸ್ತಿ ಬೇಕನ್ಸುತ್ತೆ, ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ. ಹೌದು, ಬೆಲ್ಲ ಹಾಕಿದೆ. ಆಮೇಲೆ ಒಂಚೂರು ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ಒಂದು ಎರಡು ತೊಳೆಯಷ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣು? ಹೌದು, ಹುಣಸೆ ಹಣ್ಣು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಅಂದ್ರೆ ಈ ಮಸಾಲೆಗೆ ಮಾತ್ರ ಉಪ್ಪು ಹಾಕ್ತಾ ಇದ್ದೀರಾ? ಈಗ ನಾನು ಗ್ರೈಂಡ್ ಮಾಡ್ಕೋಬೇಕಲ್ಲ, ಮಸಾಲೆಗೋಸ್ಕರ ಟೇಸ್ಟಿಗೆ. ಹೌದು, ಉಪ್ಪು ಹಾಕಲೇಬೇಕು. ಇವಾಗ ಇನ್ನೊಂದು 5 ನಿಮಿಷ ಅಷ್ಟೇ. ರೆಡಿ? ಎಸ್, ಆಗಿದೆ ನಮ್ಮ ಇವಾಗ? ಹೌದು, ಆಗಿದೆ. ನೈಸ್ ಆಗಿ ರುಬ್ಬೇಕಾ ಅಥವಾ? ಇಲ್ಲ, ಸ್ವಲ್ಪ ರಫ್ ಆಗಿರ್ಬೇಕು. ರಫ್ ಆಗಿರ್ಬೇಕು. ಆಗಿದೆ. ನೆಕ್ಸ್ಟ್ ನಾನು ಇವಾಗ ಫ್ಲೇಮ್ ಆನ್ ಮಾಡಿದೆ. ಫ್ಲೇಮ್ ಆನ್ ಮಾಡಿದ್ರಾ? ಇವಾಗ ಆಯಿಲ್ ಹಾಕ್ತೀರಾ? ಎಷ್ಟು ಆಯಿಲ್ ಹಾಕ್ತೀನಿ ನಾನು? ಎಷ್ಟು ಟೇಬಲ್ ಸ್ಪೂನ್ ಹಾಕ್ತೀನಿ? ಒಂದು 4 ಸ್ಪೂನ್ ಹಾಕ್ತೀನಿ. 4 ಸ್ಪೂನ್. ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ ಒಗ್ಗರಣೆ. ಜೀರಿಗೆ, ಸಾಸಿವೆ ಒಗ್ಗರಣೆ ಮಾಡ್ತೀನಿ. ನೆಕ್ಸ್ಟ್ 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಸಿಡಿತಾ ಇದೆ, ಚಟಪಟ ಅನ್ಬೇಕು. ಈರುಳ್ಳಿ ಹಾಕ್ತಾ ಇದ್ದೇನೆ. ಎಷ್ಟು ಈರುಳ್ಳಿ ಹಾಕ್ತಾ ಇದ್ದೀರಾ? ಒಂದು ಈರುಳ್ಳಿ ತಗೊಂಡಿದ್ದೇನೆ. ಎಸ್, ಅದಾದ ನಂತರ ನೆಕ್ಸ್ಟ್ ಟೊಮೊಟೊ ಹಾಕ್ತಾ ಇದೆ. ಎಷ್ಟು? 1 ಟೊಮೊಟೊ? ಒಂದು ಟೊಮೊಟೊ. ಎಸ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದಾದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಲೈಟ್. ಇವಾಗ ಲೈಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಹೆಚ್ಚಿಟ್ಟ ಬದನೆಕಾಯಿನ ಮಸಾಲೆನ ಅದರಲ್ಲಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೋಬೇಕು. ಇವಾಗ ಫಿಲ್ ಮಾಡ್ತಾ ಇದ್ದೇನೆ. ಅದ್ರ ಒಳಗಡೆನೇ ಹಾಕಬೇಕು? ಹೌದು, ಇದು ಒಳಗಡೆ ಸ್ವಲ್ಪ ಮಸಾಲ ಹಾಕೋಬೇಕು. ಇದರಲ್ಲಿ ತುಂಬ ಟೈಪ್ ಮಾಡ್ಬೋದು. ಬದನೆಕಾಯಲ್ಲಿ ಗರಂ ಮಸಾಲೆಯಿಂದ ಮಾಡ್ಬೋದು, ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ಬೋದು. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ತುಂಬ ವೆರೈಟೀಸ್ ಆಗಿ ಮಾಡ್ಬೋದು ಬದನೆಕಾಯಲ್ಲಿ.
ಥರನ ಫ್ರೈ ಮಾಡಬೇಕಾ? ಹಾಂ, ಇನ್ನೊಂದು 10 ನಿಮಿಷ ಫ್ರೈ ಮಾಡಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಇದು ಆಗಬೇಕಿದು, ಅಂದರೆ ಬಾಯ್ಲ್ ಆಗಬೇಕು. ಹಾಂ, ಬಾಯ್ಲ್ ಆಗಬೇಕು. ಫ್ರೈ ಥರ ಅಂದರೆ ಎಣ್ಣೆಯಲ್ಲೂ ಇದೆ ಇದರಲ್ಲಿ, ಬಟ್ ನಾನು ಮಾಡ್ತಾ ಇರೋದು ಬದನೆಕಾಯಿ ಮಸಾಲ. ಇಷ್ಟು ಸ್ವಲ್ಪ ಕರಿನೂ ಬರುತ್ತೆ. ಅಂದ್ರೆ ಚಪಾತಿ ಅಥವಾ ಏನಾದರೂ ಮಾಡಿದ್ರೆ, ನಾವು ದೋಸೆ ಚಪಾತಿ ಮಾಡಿದ್ರೆ, ರೊಟ್ಟಿ ಮಾಡಿದ್ರೆ ಅದಕ್ಕೆ ನೆನ್ಸ್ಕೊಂಡಾಗ ಪರೋಟಾಗೂ ಮಾಡ್ಬೋದು. ಪರೋಟಕ್ಕಿಂತ ಜೋಳದ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಒಳಗಡೆಗೆ ನಮಗೆ ಅದು ಗೊತ್ತಾಗಲ್ಲ. ನಾನು ಸ್ವಲ್ಪ ಉಪ್ಪು ಹಾಕಬೇಕು. ಕಲರ್ ಬರಬೇಕಂದ್ರೆ ಒಂಚೂರು ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ತೀವಿ. ಈಗ ಇದು ಒಂಚೂರು ಬೇಯಬೇಕು. ನೋಡಿ ಇವಾಗ ಬೇಯ್ತಾ ಇದೆ. ಇವಾಗ ಇದು ಬದನೆಕಾಯಿ ಮಸಾಲ ಅಂತ. ಇದು ನೀವು ಆಕ್ಚುಲಿ ನಾನು ಚಪಾತಿ ಜೊತೆ ನಿಮ್ಗೆ ಕೊಡ್ತಾ ಇದ್ದೀನಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಜೋಳದ ರೊಟ್ಟಿ ಮತ್ತೆ ಅಕ್ಕಿ ರೊಟ್ಟಿ, ಪ್ಲೇನ್ ಅಕ್ಕಿ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಚಪಾತಿ ಜೊತೆ ನಿಮ್ಗೆ ಕೊಡ್ತಾ ಇದ್ದೀನಿ. ಇದು ಟೇಸ್ಟ್ ನೋಡ್ತೀನಿ ನೋಡಿ. ಈಗ ನೋಡೋಣ್ರಿ ಯಾವ ಥರ ಟೇಸ್ಟ್ ಇದೆ ಅಂತ. ಬದನೆಕಾಯಿ ಕ್ಲೀನಾಗಿ ಬೆಂದಿದೆ. ಈ ಮಸಾಲದಲ್ಲಿ ಆ ಕಡಲೆ ಬೀಜದ್ದು ಮಸಾಲ ಬಾಯಿಗೆ ಹಾಗೆ ಟೇಸ್ಟ್ ಬರ್ತಾ ಇದೆ. ತುಂಬ ಚೆನ್ನಾಗಿದೆ. ಇದನ್ನು ತಿಂದ್ಬಿಟ್ಟು ಆಮೇಲೆ ಸಿಗ್ತೇನೆ ನಿಮಗೆ.